ಮಲ್ನಾಡ್ ನ್ಯೂಸ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ರೋಹಿತ್. ಮುನಿಯಾಲು ಉದಯ ಕೃಷ್ಣಯ್ಯ ಶೆಟ್ಟಿ ಚಾರಿಟೇಬಲ್ ಟ್ರಸ್ಟ್ನ ವತಿಯಿಂದ ಡಿಸೆಂಬರ್ 3 ಕಾರ್ಕಳದ ಮಹಾಮಾಯ ಮುಖ್ಯಪ್ರಾಣ ದೇವಸ್ಥಾನವಾದ ಮಾರಿಗುಡಿ ಪ್ರಾಂಗಣದಲ್ಲಿ 10.65 ಲಕ್ಷ ರೂಪಾಯಿ ವಿದ್ಯಾರ್ಥಿ ವೇತನವನ್ನು ಕಾರ್ಕಳ ತಾಲೂಕಿನ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ವಿತರಿಸಲಾಯಿತು. ಈ ಕುರಿತು ವಿಶೇಷ ಸುದೀರ್ಘ ವರದಿ ಇದೀಗ ಮಲ್ನಾಡ್ ನ್ಯೂಸ್ನಲ್ಲಿ ನೋಡೋಣ. ಕಾರ್ಕಳ ತಾಲೂಕಿನಲ್ಲಿಯೇ ಪ್ರಥಮ ಬಾರಿಗೆ ಟ್ರಸ್ಟ್ ವತಿಯಿಂದ ಅಭೂತಪೂರ್ವ ಕಾರ್ಯಕ್ರಮವನ್ನು ಹಮ್ಮಿಕೊಂಡ ಕೀರ್ತಿ ಮುನಿಯಾಲು ಉದಯ ಕೃಷ್ಣಯ್ಯ ಶೆಟ್ಟಿ ಚಾರಿಟೇಬಲ್ ಟ್ರಸ್ಟ್ಗೆ ಸೇರುತ್ತದೆ. ಜಾತಿ ಭೇದವಿಲ್ಲದೆ ಸಮಾಜದ ಕಟ್ಟಕಡೆಯ ಎಲ್ಲ ಬಡ ವರ್ಗಗಳ ವಿದ್ಯಾರ್ಥಿಗಳಿಗೆ ನೆರವಾಗುವ ಉದ್ದೇಶದಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ 4,200 ಅರ್ಜಿಗಳು ಬಂದಿದ್ದು ಅವುಗಳ ಪೈಕಿ 1,200 ವಿದ್ಯಾರ್ಥಿಗಳಿಗೆ ಮೊದಲ ಹಂತದಲ್ಲಿ ಆಯ್ಕೆಗೊಳಿಸಿ ವಿದ್ಯಾರ್ಥಿ ವೇತನ ವಿತರಿಸಲಾಗಿದೆ. ಅದಕ್ಕಾಗಿಯೇ ಕಾರ್ಕಳ ಮಾರಿಗುಡಿ ದೇವಳದ ಆವರಣದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನು ವಿತರಿಸಲಾಗಿದೆ. ಈಗಾಗಲೇ ತಾಲೂಕಿನ ಬಡ ಪ್ರತಿಭಾವಂತ ನಿರುದ್ಯೋಗಿ ಯುವಕ ಯುವತಿಯರಿಗೆ ಗೋ ಸಾಕಾಣಿಕೆಗೆ ಮೂಲಧನ ಒದಗಿಸಲಾಗಿದೆ. ಕಾರ್ಕಳ ತಾಲೂಕಿನ 10,000 ವಿದ್ಯಾರ್ಥಿಗಳಿಗೆ ವ್ಯಕ್ತಿತ್ವ ವಿಕಸನ ತರಬೇತಿ ಕಾರ್ಯಕ್ರಮವನ್ನು ನಡೆಸಲಾಗುತ್ತಿದೆ. ಕಿಡ್ನಿ, ಹೃದಯ ಸಂಬಂಧಿ, ಕ್ಯಾನ್ಸರ್ ಕಾಯಿಲೆಯಿಂದ ಬಳಲುತ್ತಿರುವ ರೋಗಿಗಳಿಗೆ ಸಹಾಯಧನ ವಿತರಣೆ, ತಿಂಗಳ ಪ್ರತಿ ವಾರ ತಾಲೂಕಿನ ಗ್ರಾಮಾಂತರ ಭಾಗದಲ್ಲಿ ಅತ್ಯುತ್ತಮ ಸೇವೆ ಸಲ್ಲಿಸುತ್ತಿರುವ ರಿಕ್ಷಾ ಚಾಲಕರನ್ನು ವಾರದ ಸಾರಥಿಯನ್ನಾಗಿ ಗುರುತಿಸಿ 5,000 ರೂಪಾಯಿ ಪುರಸ್ಕಾರದೊಂದಿಗೆ ಸನ್ಮಾನವನ್ನು ಟ್ರಸ್ಟ್ ನಡೆಸುತ್ತಿದೆ. ಇದಲ್ಲದೆ ದೇವಸ್ಥಾನ, ದೈವಸ್ಥಾನ ಮತ್ತು ಶಿಥಿಲ ಧಾರ್ಮಿಕ ಸ್ಥಳಗಳ ಜೀರ್ಣೋದ್ಧಾರಕ್ಕೆ ನೆರವು ನೀಡುವ ಕಾರ್ಯಕ್ರಮವನ್ನು ಟ್ರಸ್ಟ್ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಡಿಸೆಂಬರ್ 3 ನಡೆದ ಕಾರ್ಯಕ್ರಮದಲ್ಲಿ ಟ್ರಸ್ಟ್ನ ಅಧ್ಯಕ್ಷರಾದ ಮುನಿಯಾಲು ಉದಯ ಶೆಟ್ಟಿಯವರು ಟ್ರಸ್ಟ್ನ ಧ್ಯೇಯೋದ್ದೇಶದ ಕುರಿತು ಮಾಹಿತಿಯನ್ನು ನೀಡಿದರು. ಇದೊಂದು ಸಂತಸದ ಕ್ಷಣವಾಗಿದ್ದು ತಂದೆಯ ಕನಸನ್ನು ತಾನು ನೆರವೇರಿಸುತ್ತಿರುವುದಾಗಿ ತಿಳಿಸಿದರು. ಹಂತ ಹಂತವಾಗಿ ಎಲ್ಲ ಮಕ್ಕಳಿಗೂ ವಿದ್ಯಾರ್ಥಿ ವೇತನವನ್ನು ನೀಡಲಾಗುತ್ತದೆ. ಇದರ ಜೊತೆಗೆ ವ್ಯಕ್ತಿತ್ವ ವಿಕಸನ ತರಗತಿಗಳನ್ನು ಇನ್ನಷ್ಟು ಯಶಸ್ವಿಯಾಗಿ ಪೂರ್ಣಗೊಳಿಸಲಾಗುವುದು ಎಂದು ತಿಳಿಸಿದರು. ನನ್ನ ಜೀವನದ ಸಂತೋಷದ ಕ್ಷಣ ಅಂತ ನಾನು ತಿಳಿದುಕೊಳ್ತೇನೆ. ಯಾಕಂದ್ರೆ ನಾವು ನನ್ನ ತಂದೆ ತಾಯಿಯವರ ಆಶೀರ್ವಾದದಿಂದ, ಅವರ ಮಾರ್ಗದರ್ಶನದಿಂದ, ಅವರ ಒಂದು ತುಂಬಾ ಕಷ್ಟದ ದುಡಿಮೆಯಿಂದ ನಮ್ಮನ್ನೆಲ್ಲ ಸಮಾಜಮುಖಿಯಾಗಿ ಒಂದು ಬೆಳೆಯುವಂತ ಅವಕಾಶವನ್ನು ಕಲ್ಪಿಸಿಕೊಟ್ಟ ನನ್ನ ತಂದೆಯವರು. ಅವರು ಹೇಗೆ ಈ ಕಾರ್ಕಳ ಪರಿಸರದಲ್ಲಿ ಇದ್ರು, ಹೇಗೆ ದುಡ್ದಿದ್ದಾರೆ, ಹೇಗೆ ನಮ್ಮನ್ನೆಲ್ಲ ರೂಪಿಸಿದ್ದಾರೆ ಅಂತ ಎಲ್ಲ ನಮ್ಮ ಇಲ್ಲಿರುವ ಹಿರಿಯರೆಲ್ಲ ನೋಡ್ಕೊಂಡು ಬಂದಿದ್ದಾರೆ. ಅವರು ಆ ಹಾಕಿಕೊಟ್ಟ ದಾರಿದೀಪವನ್ನು ಎಂದೆಂದಿಗೂ ಅವರ ಹೆಸರಿಗೆ ಅಥವಾ ಒಂದು ಚುಕ್ಕಿ ಬಾರದ ರೀತಿಯಲ್ಲಿ ಸಮಾಜದಲ್ಲಿ ನಡ್ಕೊಂಡು ಹೋಗ್ಬೇಕಂತ ಏಕಮಾತ್ರ ಉದ್ದೇಶದಿಂದ ನಾನು ನನ್ನ ಕರ್ತವ್ಯವನ್ನಷ್ಟೇ ದೇವರ ಆಶೀರ್ವಾದದಿಂದ ಮಾಡ್ತಾ ಇದ್ದೇನೆ. ಆ ದಿಸೆಯಲ್ಲಿ ಬಂಧುಗಳೇ, ಟ್ರಸ್ಟ್ನಲ್ಲಿ ಬೇರೆ ಬೇರೆ ಕಾರ್ಯಕ್ರಮವನ್ನು ನಾವು ಮಾಡಲಿಕ್ಕೆ ಹೋಗುವಾಗ ವಿದ್ಯಾರ್ಥಿ ವೇತನದ ಬಗ್ಗೆ ಸಹ ನಾವು ಆಲೋಚನೆ ಮಾಡಿದೆವು. ಮಾಡಿ ನಾನು ಎಣಿಸಿದೆ ಸಾಮಾನ್ಯ ಒಂದು 800-1,000 ರೂಪಾಯಿ 1,000 ಅಪ್ಲಿಕೇಶನ್ ಬರ್ಬೋದಂತ. ಆದರೆ ಜನರ ಆ ಒಂದು ಸ್ಪಂದನೆ ನೋಡಿ ಅತ್ಯಂತ ಸಂತೋಷವಾಯಿತು. ನಾನು ಯಾವತ್ತೂ ಗಲಿಬಿಲಿ ಆಗಲಿಲ್ಲ. ಸುಮಾರು ಈಗಾಗಲೇ ಪ್ರಭುಗಳು ನೀಡಿದಾಗೆ 4,200 ಅಪ್ಲಿಕೇಶನ್ ಬಂದಿದ್ದೀವಿ. ಅದರಲ್ಲಿ 1,000 ಅಪ್ಲಿಕೇಶನನ್ನು ಹೇಗೆ ಸೆಲೆಕ್ಟ್ ಮಾಡೋದಂತೇಳಿ ನನಗೆ ಸುಮಾರು 2-3 ತಿಂಗಳು ಬೇಕಾಯಿತು. ನನ್ನ ಮಾನದಂಡ ಇಷ್ಟೇ, ಯಾರಾದರೂ 99% ಮಾರ್ಕ್ ಸಿಕ್ಕಿದ್ರು, ಸಿಗದಿದ್ರೆ ಬೇಜಾರು ಮಾಡಬೇಡಿ. ನಾನು ಎಣಿಸಿದೆ ನಾನು ಕೊಟ್ಟ ವಿದ್ಯಾರ್ಥಿ ವೇತನ ಯಾವ ಕಟ್ಟಕಡೆಯ ಸಮಾಜದ ವ್ಯಕ್ತಿಗೆ ಅದು ಉಪಯೋಗ ಆಗ್ತದ ಆ ದೆಸೆಯಲ್ಲಿ ಇಟ್ಕೊಂಡು ಅವನಿಗೆ 45% ಮಾರ್ಕ್ ಸಿಕ್ಕಿದ್ರು ನಾನು ಆ ವಿದ್ಯಾರ್ಥಿ ವೇತನ ಕೊಟ್ಟಿದ್ದೇನೆ. ಯಾಕಂದ್ರೆ ಇದು ಪಾಪದವರಿಗೆ ಸಿಗ್ಬೇಕಂತ ನನ್ನೊಂದು ಉದ್ದೇಶ ಇದ್ದದ್ದು. ಹಾಗಂತೇಳಿ ಉಳಿದ ಯಾವ ಮಕ್ಕಳು ನಿರಾಸರಾಗಬೇಕಂತ ಅವಶ್ಯಕತೆ ಇಲ್ಲ. ಇದನ್ನು ಹಂತ ಹಂತವಾಗಿ ಮುಂದಿನ ದಿನದಲ್ಲಿ ನನ್ನ ಟ್ರಸ್ಟಿನ ಆಫೀಸಿನಲ್ಲಿ ಸರಳವಾಗಿ ಕೊಡುವ ಅಂತ ನಾನು ನಿರ್ಧರಿಸಿದ್ದೇನೆ. ಇದನ್ನು ಪ್ರತಿ ತಿಂಗಳು ನಾನು ಸ್ವಲ್ಪ ಸ್ವಲ್ಪ ಮಕ್ಕಳಿಗೆ ಬಂದು ಕೊಡ್ತಾ ಮುಂದಿನ ಹಂತದಲ್ಲಿ ಎಲ್ಲ ನನ್ನ ಟ್ರಸ್ಟಿಗೆ ಅಪ್ಲಿಕೇಶನ್ ಹಾಕಿದ ಎಲ್ಲ ಮಕ್ಕಳಿಗೂ ಕೊಡುವ ಒಂದು ಉದ್ದೇಶವನ್ನು ಆ ದೇವರ ಆಶೀರ್ವಾದದಿಂದ ನಾನು ಇಟ್ಕೊಂಡಿದ್ದೇನೆ ಬಂಧುಗಳೇ. ಅಂತೆಯೇ ಈ ನಿಮ್ಗೆ ಗೊತ್ತಿರ್ಬೋದು, ವಿದ್ಯಾರ್ಥಿ ವೇತನ ಇರ್ಬೋದು ಅಥವಾ ಯಾವುದೇ ಒಂದು ಸಣ್ಣ ಸಹಾಯ ಪ್ರೋತ್ಸಾಹಧನ ಇರ್ಬೋದು, ಅದು ಕೊಟ್ಟರೆ ಖರ್ಚಾಗಿ ಹೋಗ್ತದೆ ಅಥವಾ ಮರ್ತೋಗ್ತದೆ. ಆ ದೆಸೆಯಲ್ಲಿ ನಾನು ಪ್ರಭುಗಳ ಒಂದು ಮಾರ್ಗದರ್ಶನದ ಪ್ರಕಾರ ವ್ಯಕ್ತಿತ್ವ ವಿಕಸನ ಎಂಬ ಒಂದು ಕ್ಲಾಸನ್ನು ಕಾರ್ಕಳದಾದ್ಯಂತ ಶುರು ಮಾಡಬೇಕಂತ ಎಣಿಸಿದೆ. ಅದಕ್ಕೆ ಸರಿಯಾಗಿ ಒಬ್ಬರು ಉತ್ತಮ ಈ ಬಗ್ಗೆ ಕ್ಲಾಸ್ ಕೊಡುವ ಜಯಶ್ರೀ ಭಟ್ ಅಂತ ಒಂದು ಉತ್ತಮ ಉಪನ್ಯಾಸಕರು ಸಿಕ್ಕಿದ್ರು.
ಅವರ ಒಂದು ಸಹಾಯದೊಂದಿಗೆ ಸುಮಾರು ಕಾರ್ಕಳದ 10-15 ಸಾವಿರ ಮಕ್ಕಳಿಗೆ ಈ ಕ್ಲಾಸನ್ನು ಕೊಡಬೇಕಂತ ನಾನು ನಿರ್ಧರಿಸಿದ್ದೇನೆ. ಈಗಾಗಲೇ ಇದರಲ್ಲಿ ಒಂದು 3,000ಕ್ಕಿಂತಲೂ ಹೆಚ್ಚಿನ ಮಕ್ಕಳಿಗೆ ಬೇರೆ ಬೇರೆ ವಿದ್ಯಾಸಂಸ್ಥೆಯಲ್ಲಿ ಹೋಗಿ ನಾನು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇನೆ. ನಿಮಗೆ ಗೊತ್ತಿದೆ, ಯಾವುದೇ ಒಳ್ಳೆ ಕೆಲಸ ಮಾಡುವಾಗ ಆಗ ಅದಕ್ಕೆ ಕೆಲವು ತೊಂದರೆಗಳು ಬರ್ತವೆ. ಆ ನಿಟ್ಟಿನಲ್ಲಿ ನಾನು ಸಹ ಒಂದು ಶಾಲೆಯಲ್ಲಿ ನಾನು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ನಂತರ ಈ ಬಗ್ಗೆ ಸ್ವಲ್ಪ ಪ್ರತಿರೋಧವನ್ನು ಕೆಲವರ ಹತ್ರ ತಿಳ್ಕೊಂಡೆ. ಅದರ ಪರಿಣಾಮ ಮುಂದೆ ಆ ದೇವರು ಹೇಗೆ ಮಾಡ್ತಾರೋ ಹಾಗೆ ಅದನ್ನು ಮಾಡ್ಕೊಂಡು ಹೋಗ್ಬೇಕಂತ ನಾನು ನಿರ್ಧರಿಸಿದ್ದೇನೆ. ಏನೇ ಇರಲಿ, ವಿದ್ಯಾರ್ಥಿ ವಿಕಸನದ ಅಗತ್ಯತೆ ಏನಂತ ನಿಮ್ಮ ಹತ್ರ ಒಂದು ಮಾತಿನಲ್ಲಿ ಹೇಳಬೇಕಂತಂದ್ರೆ, ನಿಮಗೆ ಗೊತ್ತಿರಬಹುದು ನಾವು ಮುಂಚೆ ಎಲ್ಲ ಒಂದು ಕೂಡು ಕುಟುಂಬದ, ನಾನು ಈ ಮಾತನ್ನು ಎಲ್ಲ ಕಡೆ ಹೇಳ್ತಾ ಇದ್ದೇನೆ. ಯಾಕಂದ್ರೆ ನಾವು ವಾಸ್ತವವಾಗಿ ಇವತ್ತಿನ ದಿನಕ್ಕೆ ಏನು ಅವಶ್ಯಕತೆ ಇದೆ ಅಥವಾ ಈಗಿನ ಕ್ಷಣದಲ್ಲಿ ಏನು ಅವಶ್ಯಕತೆ ಇದೆ ಅದನ್ನೇ ಮಾತಾಡಬೇಕು ವಿನಃ ನಾವು ಪ್ರಪಂಚದನ್ನು ದೇಶದನ್ನು ಮಾತಾಡಿ ಏನು ಉಪಯೋಗ ಇಲ್ಲ ಅಂತ ನಾನು ಎಣಿಸಿದ್ದೇನೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಕೂಡು ಕುಟುಂಬದಲ್ಲಿ ಬಾಳಿ ಬದುಕಿ ಬಂದವರು. ಆಗ ನಮ್ಮ ಮನೆಯಲ್ಲಿ 25-30 ಜನ ಇದ್ರು. ನಮ್ಮ ಮನೆಯಲ್ಲಿ ನಮ್ಮ ತಂದೆಯ ತಮ್ಮ ಅಕ್ಕ ತಂಗಿ ಅಂತ 35 ಜನ ಇದ್ದೆವು. ಅದರೊಟ್ಟಿಗೆ 16 ಜನ ಮಕ್ಕಳು ಸಹ ಇದ್ದೆವು. ಈಗ ಅದು ಯಾವ ಮನೆಯಲ್ಲಿ ನೋಡ್ಲಿಕ್ಕೆ ನಮ್ಗೆ ಸಿಗುವುದಿಲ್ಲ. ಈಗ ತಂದೆ ತಾಯಿ ತಪ್ಪಿದ್ರೆ ಒಂದು ಮಗು, ಹೆಚ್ಚಾದ್ರೆ 2 ಮಗು ಮಾತ್ರ ಇರುದು. ಅವರೆಲ್ಲ ಅವರವರ ರೂಮ್ ಒಳಗ ಅಥವಾ ಅವರವರಿಗೆ ಸಂಬಂಧಪಟ್ಟ ಜಾಗದಲ್ಲಿ ಕುತ್ಕೊಂಡು ಅವರದೇ ಒಂದು ಲೋಕದಲ್ಲಿ ಇರ್ತಾರೆ. ಅವರಿಗೆ ಶಾಲೆಯಲ್ಲಿ ಗುರುಗಳನ್ನು ಹೇಗೆ ಎದುರಿಸಬೇಕು ಅಥವಾ ಮನೆಯಲ್ಲಿ ತಂದೆ ತಾಯಿಯನ್ನು ಹೇಗೆ ಎದುರಿಸಬೇಕು ಅಥವಾ ಸಮಾಜದಲ್ಲಿ ಹಿರಿಯರಿಗೆ ಅಥವಾ ಗುರುಗಳಿಗೆ ಅಥವಾ ಹೇಗೆ ಅದನ್ನು ಸಂಸ್ಕಾರಯುತವಾಗಿ ನಡ್ಕೊಳ್ಬೇಕು ಅನ್ನೋ ಬಗ್ಗೆ ಮಾಹಿತಿಯ ಕೊರತೆ ಇದೆ. ಇದನ್ನು ಕೊಡಬೇಕಾದ್ರೆ ನಾವು ವ್ಯಕ್ತಿತ್ವ ವಿಕಸನ ಎಂಬ ತರಗತಿಯೊಂದಿಗೆ ಇದನ್ನು ಮಕ್ಕಳಿಗೆ ಕೊಟ್ಟರೆ ಇದು ನಿಜವಾಗಿ ಅವರಿಗೆ ಜೀವನ ಪರ್ಯಂತ ಇರುವ ವಿಷಯ ಅಂತ ಹೇಳಿಸ್ತೇನೆ. ಕಾರ್ಯಕ್ರಮದಲ್ಲಿ ಆಶೀರ್ವಚನವನ್ನು ನೀಡಿದ ಶ್ರೀ ಶ್ರೀ ವಿಶ್ವಪ್ರಿಯ ಶ್ರೀಪಾದರು ಶ್ರೀ ಅಧಮಾರು ಮಠ ಉಡುಪಿ ಇವರು ಉದಯ ಶೆಟ್ಟಿಯವರ ಕಾರ್ಯವೈಖರಿಯನ್ನು ಶ್ಲಾಘಿಸಿದರು. ನಂತರದ ಸರದಿ ಮಾನವರದ್ದು. ಮಾನವರು ಬಂದು ಮುಂದೆ ನಿಂತರು, ನಮ್ಗೇನು ದಕಾರ ಅಂತ ಕೇಳಿದ್ರು. ಚತುರ್ಮುಖ ಬ್ರಹ್ಮ ತಕ್ಷಣ ಅಂದ, ಎಂದೂ ಕೂಡ ಸಂಪತ್ತನ್ನು ಕೂಡಿಡಬೇಡ, ದಾನ ಮಾಡು. ದಾನ ಮಾಡುವಾಗ ಇರುವಷ್ಟು ನೆಮ್ಮದಿ ಕೂಡಿಡುವಾಗ ಇರುವುದಿಲ್ಲ ಅಂದ. ನಾವು ಶಾಲೆಗೆ ಹೋಗ್ತಿರಬೇಕಾದ ಒಂದು ಪದ್ಯ ಇತ್ತು ಶಾಲೆಯಲ್ಲಿ, ಗುಟ್ಟೊಂದು ಹೇಳುವೆ ಪುಟ್ಟಾಣಿ ಮಕ್ಕಳೇ ಅಂತ ಒಂದು ಹಾಡಿತ್ತು. ಚಿಕ್ಕಂದಿನಲ್ಲಿ ಕಲ್ತದ್ರಿಂದ ಈಗಲೂ ನೆನಪುಂಟು. ನಮ್ಮ ಪ್ರಾಯಶಃ ಈಗಿನ ಮಕ್ಕಳಿಗೆ ಈ ಹಾಡೇ ಬರೋಲ್ಲ. ಮತ್ತೆ ಗೋರೈನ್ ಮಳೆನೇ ಬರ್ತಾ ಇಲ್ಲ. ಈಗ ಮಳೆ ಬರುವುದಿಲ್ಲ ಅಂತ ಈಗ ಒದ್ದಾಡ್ತಾ ಇದ್ದೇವೆ. ಆದರೂ ಕೂಡ ಶಾಲೆಗಳಲ್ಲಿ ಅದೇ ಒಂದು ಆಂಗ್ಲ ಪದ್ಯ ಗೋ ರೈಲ್, ಎಲ್ಲಿ ಹೋಗಬೇಕು, ಬಂದೇ ಇಲ್ಲ, ಹೋಗುವುದೆಲ್ಲಿಗೆ. ಅದಕ್ಕಿಂತ ಒಳ್ಳೆಯ ಸಂಸ್ಕೃತವಿರತಕ್ಕಂತಹ ಪದ್ಯಗಳನ್ನು 1ನೇ 2ನೇ ಕ್ಲಾಸಲ್ಲಿ ಕಳಿಸ್ತಾ ಇದ್ರು. ಗುಟ್ಟೊಂದು ಹೇಳುವೆ ಪುಟ್ಟಾಣಿ ಮಕ್ಕಳೇ, ಅದರಲ್ಲಿ ಏನು ಬರುತ್ತೆ ಗೊತ್ತಾ, ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ. ಕೂಡಿಡ್ತೇವೆ ಸಂಪತ್ತು ಕೂಡಿಡ್ತೇವೆ, ಹಿರಿಯರಿಗೆ ಒಂದು ಒಳ್ಳೆಯ ಉದಾಹರಣೆ ಕೊಟ್ಟರು. ನಮ್ಮ ದಿಢೀರಿಂತ ಸಂಪತ್ತು ಸಿಕ್ಕಿತು ಅಂತ ಮಾಡೋಣ, ಏನು ಮಾಡ್ತೇವೆ ಗೊತ್ತಾ, ಹೆಂಡತಿ ಮಕ್ಕಳಿಗೂ ತಿಳಿಸೋ ಅಲ್ಲ. ಯಾವ ಹೆಂಡತಿಯನ್ನು ಅಗ್ನಿ ಸಾಕ್ಷಿಯಾಗಿ ಸ್ವೀಕಾರ ಮಾಡಿದ್ದೇವೋ, ಯಾವ ಹುಡುಗಿಯನ್ನು ನನ್ನ ಬಾಳಿನ ಸಂಗಾತಿ ಅಂತೇಳಿ ಸ್ವೀಕಾರ ಮಾಡಿದ್ದೇವೋ ಅವಳನ್ನು ನಂಬೋ ಅಲ್ಲ. ಎಲ್ಲರೂ ರಾತ್ರಿಯಲ್ಲಿ ಮಲಗಿದ್ದಾರೆ ಅಂತಾದ್ಮೇಲೆ ದುಡ್ಡಿನ ಗಂಟು ಹಿಡ್ಕೊಂಡು ಮನೆ ಹಿಂಬದಿಯ ತೋಟಕ್ಕೆ ಹೋದೆವು. ತೋಟಕ್ಕೆ ಹೋದೆವು, ಮಣ್ಣು ತೆಗೆದೆವು, ದುಡ್ಡಿನ ತೈಲಿಯನ್ನು ಅದರಲ್ಲಿ ಇಟ್ಟೆವು, ಮಣ್ಣು ಮುಚ್ಚಿದೆವು, ಯಾರಿಗೂ ಗೊತ್ತಿಲ್ಲ. ಬಂದು ಮಲಗಿದೆವು ಅಲ್ಲಿ ತೋಟದಲ್ಲಿ, ಮಣ್ಣು ಮುಚ್ಚಿದೆವು. ಒಂದು ದಿವಸ ನಾವು ಕಣ್ಣು ಮುಚ್ಚಿದೆವು, ದುಡ್ಡು ತೋಟದಲ್ಲೇ. ಹೆಂಡತಿಗೂ ಗೊತ್ತಿಲ್ಲ, ಮಕ್ಕಳಿಗೂ ಗೊತ್ತಿಲ್ಲ. ಇದನ್ನು ಹಿರಿಯರು ಏನು ಹೇಳಿದ್ರು ಗೊತ್ತಾ, ಅವ ತೋಟಕ್ಕೆ ಹೋಗಿ ಮಣ್ಣು ತೆಗೀತಾನಲ್ಲ, ದುಡ್ಡಿನ ತೈಲಿಯನ್ನು ಒಳಗಿಡ್ಲಿಕ್ಕೆ ಹೊಂಡ ತೆಗೀತಾನಲ್ಲ, ಹೊಂಡ ತೆಗೆಯುವಾಗ ಮಣ್ಣನ್ನು ಎತ್ತ ಹಾಕ್ತಾನೆ. ಹೀಗೆ ಹಾಕುವುದು ಸಹಜ ತಾನೆ, ನಮ್ಮತ್ತ ಹಾಕುವುದು ಸಹಜ ತಾನೆ. ಏನರ್ಥ ಗೊತ್ತಾ, ಮಣ್ಣನ್ನು ತನ್ನತ್ತ ಹಾಕಿಕೊಂಡು ದುಡ್ಡಿನ ತೈಲಿಯನ್ನು ಹೊಂಡದೊಳಗಿಡ್ತಾನೆ. ಏನರ್ಥ ಗೊತ್ತಾ, ಯಂಕ್ ಮಣ್ಣ ನಿಕ್ಕು ದೊಡ್ಡು ಅಂತ ಅರ್ಥ ಅಂತ ಹೇಳಿದ್ರು. ಆದ್ದರಿಂದ ಎಂದೂ ಕೂಡ ನಮಗೆ ಸಿಕ್ಕಿರತಕ್ಕಂಥ ಸಂಪತ್ತನ್ನು ಕೂಡಿಡಬೇಡ, ಸ್ವಲ್ಪ ಆದಷ್ಟು ದಾನ ಮಾಡು. ನೀನು ಕೊಡುವಾಗ ಊಟ ಕೊಡ್ತೇವೆ, ಊಟ ಕೊಡುವಾಗ ಜೀರ್ಣಾಗುವ ತನಕ ಮಾತ್ರ ಅದರ ತೃಪ್ತಿ ಇದ್ದೀತು. ಆದರೆ ಅವನಿಗೆ ಕೃಷ್ಣ ಒಂದು ಮಾತು ಹೇಳಿದ, ಭಗವದ್ಗೀತೆಯೊಂದು ಎಚ್ಚರಿಕೆ ಕೊಟ್ಟ, ದಾತವ್ಯಂ ಇತಿ ಯತ್ ದಾನಂ ಅನುಪಕಾರಿಣೆ ದೇಶೇ ಕಾಲೇ ಚ ಪಾತ್ರೇ ಚ ತತ್ ದಾನಂ ಸಾತ್ವಿಕಂ ಭವೇತ್.
ಕಾರ್ಯಕ್ರಮದಲ್ಲಿ ಗೌರವ ಉಪಸ್ಥಿತರಿದ್ದ ರೆವರೆಂಡ್ ಫಾದರ್ ಜಾರ್ಜ್ ಡಿಸೋಜಾ ಮತ್ತು ಮೌಲಾನಾ ಜಹೀರ್ ಅಹಮದ್ ಸೇರಿದಂತೆ ಮುಖ್ಯ ಅಭ್ಯಾಗತರು ಟ್ರಸ್ಟ್ನ ಪ್ರವರ್ತಕ ಮುನಿಯಾಲ್ ಉದಯಕುಮಾರ್ ಶೆಟ್ಟಿ ಅವರ ಕಾರ್ಯಗಳನ್ನು ಶ್ಲಾಘಿಸಿದರು. ಅತ್ತೂರು ಬಸಿಲಿಕಾ ಸಂತ ಲಾರೆನ್ಸರ ಚರ್ಚ್ನ ನಿರ್ದೇಶಕರಾದ ರೆವರೆಂಡ್ ಫಾದರ್ ಜಾರ್ಜ್ ಡಿಸೋಜಾ ಅವರು ಅನಿಸಿಕೆಗಳನ್ನು ಹಂಚಿಕೊಂಡರು. ಮುನಿಯಾಲ್ ಉದಯ ಕೃಷ್ಣ ಶೆಟ್ಟಿ ಅವರು ಅವಕಾಶ ವಂಚಿತಗೊಂಡ ಎಲ್ಲಾ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅವಕಾಶವನ್ನು ನೀಡಿ ಸಮಾಜದಲ್ಲಿ ವಿದ್ಯೆಯನ್ನು ಕಲಿತು ಅವರ ಬದುಕನ್ನು ಯಾವಾಗಲೂ ಉತ್ತಮ ರೀತಿಯಲ್ಲಿ ಬದುಕಲು ಅವಕಾಶ ಮಾಡಿಕೊಡಲು ಶ್ರಮಿಸ್ತಾ ಇದ್ದಾರೆ. ಮಾನವನನ್ನು ದೇವರು ಯಾವಾಗಲೂ ದೇವ ಸ್ವರೂಪಿಯಾಗಿ ಸೃಷ್ಟಿಸಿದ್ದಾನೆ. ಹಾಗಿರುವಾಗ ದೇವರು ಕೊಟ್ಟ ಬುದ್ಧಿಶಕ್ತಿಯನ್ನು ವಿದ್ಯೆಯ ಮುಖಾಂತರ ನಾವು ಯಾವ ರೀತಿಯಲ್ಲಿ ಬೆಳಗಿಸುತ್ತೇವೆ ಎಂಬುದನ್ನು ಆಲೋಚನೆ ಮಾಡಿಕೊಳ್ಳಬೇಕು. ವಿದ್ಯೆ ಕೇವಲ ಅಕ್ಷರ ಜ್ಞಾನವಲ್ಲ, ಅಕ್ಷರ ಜ್ಞಾನ ವಿದ್ಯೆಯೂ ಅಲ್ಲ. ವಿದ್ಯೆ ಒಂದು ಅವಕಾಶ, ತನ್ನ ಇಡೀ ಜೀವನವನ್ನು ಪರಿವರ್ತನೆಗೊಳಿಸಲು ಸಿಕ್ಕಿದ ಒಂದು ಅವಕಾಶ. ಕಾರ್ಕಳ ಜಾಮಿಯಾ ಮಸೀದಿಯ ಮೌಲಾನಾ ಜಹೀರ್ ಅಹಮದ್ ಅವರು ಅನಿಸಿಕೆಗಳನ್ನು ಹಂಚಿಕೊಂಡರು. ವೋ ದೂಸರೋ ಕೆ ಕಾಮ ಆಯ್ ಇನ್ಸಾನ್ ಕಾ ಇನ್ಸಾನ್ ಸೆ ಹೋ ಭಾಯಿಚಾರಾ, ಇನ್ಸಾನ್ ಕಾ ಇನ್ಸಾನ್ ಸೆ ಹೋ ಭಾಯಿಚಾರಾ, ಯಹಿ ಪೈಗಾಮ ಹಮಾರಾ, ಯಹಿ ಪೈಗಾಮ ಹಮಾರಾ. ತೋ ಇನ್ಸಾನ್ ದುನಿಯಾ ಮೇ ಬಸನೆ ವಾಲೆ ತಮಾಮ್ ಕೆ ತಮಾಮ್ ಏಕ್ ಶರೀರ ಕಿ ತರಹ ಹೈ, ಜೈಸಾ ಕೆ ಏಕ್ ಶರೀರ ಹೋತಾ ಹೈ ಔರ್ ಉಸ್ಕೆ ಅಲಗ ಅಲಗ ಭಾಗ ಹೋತೆ ಹೈ, ಹಾಥ ಪೈರ ಆಂಖ ಕಾನ ನಾಕ ಜುಬಾನ, ಬಹರಹಾಲ್ ಉಸ್ಕೆ ಅಲಗ ಅಲಗ ಅಂಗ ಔರ್ ಅಲಗ ಅಲಗ ಭಾಗ ಹೋತೆ ಹೈ. ತೋ ದುನಿಯಾ ಮೇ ಬಸನೆ ವಾಲೆ ತಮಾಮ್ ಇನ್ಸಾನ್ ಏಕ್ ಶರೀರ ಕಿ ತರಹ ಹೈ, ಶರೀರ ಕೆ ಕಿಸಿ ಅಂಗ ಕೋ ಕಿಸಿ ಭಾಗ ಕೋ ದರ್ದ ಹೋ ಜಾಯೆ ತಕಲೀಫ ಹೋ ಜಾಯೆ ತೋ ಪೂರಾ ಶರೀರ ಉಸ್ಕಿ ವಜಾ ಸೆ ಬೇಚೈನ್ ರಹತಾ ಹೈ, ಪರೇಶಾನ್ ರಹತಾ ಹೈ, ಉಸ್ಕೆ ದುಃಖ ದರ್ದ ಕೋ ಮಹಸೂಸ್ ಕರತಾ ಹೈ. ತೋ ಇಸಿ ತರಹ ದುನಿಯಾ ಮೇ ಬಸನೆ ವಾಲೆ ಇನ್ಸಾನ್ ಹೈ, ಅಗರ್ ಕಿಸಿ ಕೋ ಕೋಯಿ ತಕಲೀಫ ಪಹುಂಚತಿ ಹೈ, ಕೋಯಿ ಪರೇಶಾನಿ ಹೋತಿ ಹೈ, ಕೋಯಿ ದರ್ದ ಹೋತಾ ಹೈ, ತೋ ತಮಾಮ್ ಇನ್ಸಾನ್ ಉಸ್ಕೆ ದುಃಖ ದರ್ದ ಕೋ ಉಸ್ಕಿ ಪರೇಶಾನಿ ಕೋ ಉಸ್ಕಿ ತಕಲೀಫ ಕೋ ಮಹಸೂಸ್ ಕರೆ, ಇಸಿ ಕಾ ನಾಮ್ ಇನ್ಸಾನಿಯತ್ ಹೈ. ಮುಖ್ಯ ಅಭ್ಯಾಗತರಾಗಿದ್ದ ಪ್ರಕೃತಿ ಸಮೂಹ ವಿದ್ಯಾಸಂಸ್ಥೆಯ ಪ್ರಾಂಶುಪಾಲರಾದ ಪ್ರೊಫೆಸರ್ ಬಿ ಪದ್ಮನಾಭ ಗೌಡ, ಜ್ಞಾನಸುಧ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಾದ ಡಾಕ್ಟರ್ ಸುಧಾಕರ ಶೆಟ್ಟಿ, ಕಾರ್ಕಳ ತಾಲೂಕು ಕಾರ್ಯನಿರತ ಪತ್ರಕರ್ತ ಸಂಘದ ಅಧ್ಯಕ್ಷರಾದ ಕೆ ಪದ್ಮಾಕರ ಭಟ್ ಅವರು ಅನಿಸಿಕೆಗಳನ್ನು ಹಂಚಿಕೊಂಡರು. ಒಟ್ಟಿನಲ್ಲಿ ಈ ಸಭಾಂಗಣ ಇವತ್ತು ಸರಸ್ವತಿಯ ಮಂದಿರವಾಯಿತು ಅಂತ ನನಗೆ ಬಹಳ ಸಂತೋಷವಾಗ್ತಾ ಇದೆ. ಕೆಲವು ಸಂದರ್ಭ ಹಿಂದೆ ಇದು ನಾಟ್ಯ ಮಂದಿರವಾಗ್ತದೆ, ಸಂಗೀತವನ್ನು ಕೇಳುವ ಮಂದಿರವೂ ಆಗಿತ್ತು, ಇವತ್ತು ಸರಸ್ವತಿ ಮಂದಿರವಾಗಿ ಮಾರ್ಪಟ್ಟದು ನಮಗೆ ಬಹಳ ಸಂತೋಷ. ಲಕ್ಷ್ಮೀ ಮಂದಿರವಾಗುವ ದಿನ ಉಂಟೆ ಅಂತ ಕೇಳಿದರೆ ನನ್ನ ಮನಸ್ಸಿಗೆ ಹೇಳುವಾಗೆ ಇಷ್ಟು ಜನ ಸೇರಲಿಕ್ಕಿಲ್ಲ, ಆಗಬಹುದು ಇಷ್ಟು ಜನ ಸೇರಲಿಕ್ಕಿಲ್ಲ. ನನಗಿನ್ನೂ ಒಂದು ಸಂತೋಷ ಕೊಟ್ಟಂಥ ವಿಚಾರ ಅಂತಂದರೆ ಅಧ್ಯಾಪಕರಾದವರಿಗೆ ಯಾವಾಗಲೂ ನಮ್ಮ ವಿದ್ಯಾರ್ಥಿಗಳು ಎತ್ತರ ಎತ್ತರಕ್ಕೆ ಏರಿದಾಗ ಅದಕ್ಕೆ ಆಗುವಂಥ ಸಂತೋಷ ಇದೆಯಲ್ಲ, ಬೇರೆ ನೀವು ಏನು ಕೊಟ್ಟರೂ ಕೂಡ ನಮಗೆ ಸಂತೋಷ ಆಗೋದಿಲ್ಲ ಅಂಥ ಒಂದು ಸಂದರ್ಭದಲ್ಲಿ ನಾನು ಇವತ್ತು ಇದ್ದೇನೆ. ಉದಯ ಬಹುಶಃ 1979-80 ದಶಕದಲ್ಲಿ ನಮ್ಮ ಭೋರೇಂದ್ರ ಕಾಲೇಜಿನಲ್ಲಿ ವಿದ್ಯಾರ್ಥಿಯಾಗಿದ್ದರು. ಅವರು ಕುಳಿತುಕೊಳ್ಳುವ ಸ್ಥಳ ಬೆಂಚು ಇವತ್ತು ಕೂಡ ನನಗೆ ನೆನಪಿದೆ. ಮುನಿಯಾಲದಿಂದ ಅವರ ಇನ್ನೊಬ್ಬ ಮಿತ್ರ ಮಿಸ್ಟರ್ ಭಂಡಾರಿ, ಪ್ರಸಾದ್ ಭಂಡಾರಿ ಅಂತ, ಇವತ್ತು ಅವರು ಇನ್ಫೋಸಿಸ್ ಅಲ್ಲಿದ್ದಾರೆ ಅಂತ ಕಾಣ್ತದೆ, ಇನ್ಫೋಸಿಸ್ ಅಲ್ಲಿದ್ದಾರೆ. ಇವರು ನಮ್ಮೊಡನೆ ನಿಮ್ಮೊಡನೆ ಸಮಾಜದಲ್ಲಿ ಇದ್ದಾರೆ. ಉದಯರು ಬೆಳೆದು ಬಂದ ರೀತಿಯನ್ನು ನೋಡಿದರೆ ನಮಗೆ ಸಂತೋಷವಾಗ್ತದೆ. ಈ ವೇದಿಕೆಯಿಂದ ಸ್ವಾಮಿಗಳ ಮೂಲಕ ಇಷ್ಟೆಲ್ಲ ಜನರ ಮೂಲಕ ಉದಯ ಶೆಟ್ಟಿ ದಂಪತಿಗಳು ಮತ್ತು ಕೃಷ್ಣ ಶೆಟ್ಟಿಯ ಅಂತಃಕರಣದಿಂದ ಕೊಡುವ ಈ ಹಣ, ಅದು ನಿಮಗೆ ಆಶೀರ್ವಾದ. ಈ ಹಣ ಎಲ್ಲಿಗೂ ಬರಲಿಕ್ಕಿಲ್ಲ, ಈ ಹಣ ಅಂತ ನೀವು ಬಂದಿದ್ದೀರಿ ಅಂತ ನಾನು ತಿಳ್ಕೊಳ್ಳೋದಿಲ್ಲ. ಈ ದೇವರ ಕ್ಷೇತ್ರದಲ್ಲಿ ಇಷ್ಟು ಒಳ್ಳೆಯವರ ಸಮ್ಮುಖದಲ್ಲಿ ಇಷ್ಟೆಲ್ಲ ಸಹೃದಯರ ಒಂದು ಸಮಕ್ಷಮದಲ್ಲಿ ಈ ಹಣ ಏನು ನಿಮಗೆ ಸಿಕ್ಕಿದೆ ಅದು ನಿಮಗೆ ಆಶೀರ್ವಾದ. ಅದರಿಂದ ನೀವು ತುಂಬ ಚೆನ್ನಾಗಿ ಬೆಳೆಯಿರಿ, ಸಚ್ಚಿಂತನೆಯಿಂದ ಬೆಳೆಯಿರಿ,
ವಿದ್ಯೆ ಉಳ್ಳವನ ಮುಖವು ಮುದ್ದು ಬರುವಂತಿಕ್ಕು, ವಿದ್ಯೆ ಇಲ್ಲದವನ ಬರಿಮುಖವು ಹಾಳೂರ ಹದ್ದಿನಂತಿಕ್ಕು ಸರ್ವಜ್ಞ ಅಂತ. ವಿದ್ಯೆಗೋಸ್ಕರ ನೀವು ಚಂದ ಇರಬೇಕಾದ್ರೆ ಒಳ್ಳೆ ಡ್ರೆಸ್ ಹಾಕಬೇಕಾಗಿಲ್ಲ. ನನ್ನ ಈ ಬೋಳು ಮಂಡೆಯಲ್ಲಿಯೂ ಕೂಡ ನನ್ನ ಒಳಗಡೆ ವಿದ್ವತ್ತಿದ್ರೆ ಚಂದವಾಗಿ ನಾನು ಕಾಣಿಸಿಕೊಳ್ತೇನೆ. ಆದ್ದರಿಂದ ಆ ವಿದ್ಯೆಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಸಹಕಾರ ಮಾಡುವುದನ್ನು ನಮ್ಮ ತಪ್ಪು ದೃಷ್ಟಿಯಿಂದ ನೋಡೋದು ಬೇಡ. ತುಂಬ ಒಳ್ಳೆಯ ಕಾರ್ಯಕ್ರಮ ಇದು. ನನ್ನ ಗುರುಗಳಿದ್ದಾರೆ, ಇವತ್ತು ವಿದಯ ಶೆಟ್ಟಿ ಹೇಳಿದ ಹಾಗೆ ನಾನು ಸ್ಮರಿಸಿಕೊಳ್ಬೇಕು ಪದ್ಮನಾಭ ಗೌಡರ ಕೊಡುಗೆ ಈ ಕಾರ್ಕಳಕ್ಕೆ ಏನು ಅಂತ. ಕಳೆದ 30-40 ವರ್ಷದಿಂದ ಎಲ್ಲಿಯವರೆಗೆ ಕೊಡುಗೆ ಅಂತೇಳಿದರೆ, ಅವರು ನನ್ನ ಮ್ಯಾಥ್ಸ್ ಟೀಚರ್, ನನ್ನ ಕೈಯಿಂದ ಒಂದು ಗಣಿತ ನಗರ ಆಗಿದೆ. ಬಹುಶಃ ಆ ಬೀಜ ಬಿತ್ತಿದವರು ನನ್ನ ಮ್ಯಾಥ್ಸ್ ಟೀಚರ್ಗಳು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ದೇಗುಲದ ವಾತಾವರಣ ಸ್ವಲ್ಪ ಹೊತ್ತಿನ ಮಟ್ಟಿಗೆ ಸರಸ್ವತಿ ಮಂದಿರವಾಗಿ ಮಾರ್ಪಟ್ಟಿದೆ. ಯಾಕಂದರೆ ಬಹಳ ಮುಖ್ಯವಾಗಿ ವಿದ್ಯಾರ್ಥಿಗಳು ಎಂದರೆ ಸರಸ್ವತಿಯ ಪುತ್ರರು ಅಥವಾ ಪುತ್ರಿಯರು ಅಥವಾ ಸರಸ್ವತಿಯ ಆರಾಧಕರು. ಅದರ ಜೊತೆ ಸಮಾಜದ ಸಹೃದಯರು ಸ್ನೇಹಿತರು ಸೇರಿಕೊಂಡಾಗ ಬಹುಶಃ ಅದಕ್ಕೆ ಮತ್ತಷ್ಟು ಹೆಚ್ಚಿನ ಕಳೆ ಬರುತ್ತದೆ. ಈಗ ತಾನೇ ಮೂವರು ಹಲವು ಮಂದಿ ಜ್ಞಾನಿಗಳು ಬೇಕಾದಷ್ಟು ಹಿತವಚನಗಳನ್ನು ವಿದ್ಯಾರ್ಥಿಗಳಿಗೆ ಇಲ್ಲಿ ಹೇಳಿದ್ದಾರೆ. ಮಳೆ ಬರುತ್ತಾ ಇದ್ದರೆ ತಂಪಿರುತ್ತೆ, ಮಳೆ ಹೋದ ನಂತರವೂ ಸ್ವಲ್ಪ ಹೊತ್ತು ತಂಪಿರುತ್ತದೆ. ಹಾಗಾಗಿ ಆ ಮಳೆ ಹೋದ ನಂತರ ಜ್ಞಾನದ ಇಲ್ಲಿ ಏನು ಪ್ರವಾಹ ಆಯಿತು, ಏನು ಒಳ್ಳೆಯ ಮಾತುಗಳು ಬಂತು, ಏನು ಚರ್ಚೆ ಆಯಿತು, ಅದರ ತಂಪಿನ ಶಕ್ತಿಯಿಂದ ಈ ಮಾತುಗಳನ್ನು ಮುಂದುವರಿಸುವುದಕ್ಕೆ ನನಗೆ ಶಕ್ತಿ ಬಂದಿದೆ. ಕಾರ್ಯಕ್ರಮವನ್ನು ಹೊಸ ಸಂಜೆ ಬಳಗದ ಅಧ್ಯಕ್ಷರಾದ ಆರ್ ದೇವರಾಯ ಪ್ರಭು ಅವರು ಸಂಯೋಜಿಸಿದರು. ಮುನಿಯಾಲು ಉದಯ ಕೃಷ್ಣಯ್ಯ ಶೆಟ್ಟಿ ಚಾರಿಟೇಬಲ್ ಟ್ರಸ್ಟ್ ಜನ್ಮ ತಳೆದ ಬಗ್ಗೆ ನಿಮಗೆ ಎರಡು ಮಾತುಗಳಲ್ಲಿ ಹೇಳ್ತೇನೆ. ಮೇ ತಿಂಗಳಲ್ಲಿ ನನ್ನ ಸ್ನೇಹಿತರೊಬ್ಬರಿಂದ, ಪತ್ರಕರ್ತ ಮಿತ್ರರಿಂದ ಫೋನ್ ಬಂತು. ಸರ್, ಹೀಗೀಗೆ ಮುನಿಯಾಲು ಉದಯ ಶೆಟ್ಟಿ ಅಂತೇಳಿ ಒಬ್ಬರು ದಾನಿಗಳಿದ್ದಾರೆ, ಸಂಪತ್ತು ಸದ್ವಿನಿಯೋಗ ಆಗಬೇಕು ಅಂತೇಳುವ ಸದಿಚ್ಛೆಯಿಂದ ಈ ಮಾತನ್ನು ಹೇಳ್ತಾ ಇದ್ದೇನೆ. ದಯವಿಟ್ಟು ನೀವು ಅವರನ್ನು ಸಂಪರ್ಕಿಸಬೇಕು. ಕಷ್ಟಪಟ್ಟು ದುಡಿದ ದುಡ್ಡು ಸರಿಯಾದ ದಾರಿಯಲ್ಲಿ ವಿನಿಯೋಗವಾಗುವಂತೆ ನೀವು ಅವರಿಗೆ ಸ್ವಲ್ಪ ಮಾರ್ಗದರ್ಶನ ನೀಡಬೇಕು. ಅವರನ್ನು ನಿಮ್ಮ ಸಮಾಜ ಸೇವಾ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವಂತೆ ಪ್ರೇರೇಪಿಸಬೇಕು ಅಂತೇಳುವಂತಹ ಮಾತು ಹೇಳಿದರು. ನಾನು ಅವರನ್ನು ಸಂಪರ್ಕಿಸಿದೆ. ಉಡುಪಿಯಲ್ಲಿ ಪ್ರಥಮ ಭೇಟಿಯಲ್ಲಿ ನಾನು ಒಂದು ಯೋಜನೆಯನ್ನು ಅವರ ಮುಂದೆ ಇಟ್ಟೆ. ಕಾರ್ಕಳ ತಾಲೂಕಿನ 10,000 ವಿದ್ಯಾರ್ಥಿಗಳಿಗೆ ಅವರ ಕಾಲೇಜಿಗೆ ಹೋಗಿ ಪ್ರತಿ ತರಗತಿಗೆ ವ್ಯಕ್ತಿತ್ವ ವಿಕಸನ ತರಬೇತಿ ಶಿಬಿರವನ್ನು ಆಯೋಜಿಸೋಣ. ಆ ಮೂಲಕ ಮಕ್ಕಳನ್ನು ಈ ದೇಶಕ್ಕೆ ಉತ್ತಮ ಪ್ರಜೆಗಳನ್ನಾಗಿ ನಿರ್ಮಿಸಿ ಕೊಡೋಣ ಅಂತೇಳುವಂತಹ ಪ್ರಸ್ತಾಪವನ್ನು ಮುಂದಿಟ್ಟಾಗ ಬೇರೆ ಯಾವುದೇ ಆಕ್ಷೇಪ ಇರಲಿ ಅಥವಾ ಅದು ಹೇಗೆ ಏನು ನನಗೇನು ಲಾಭ ಅಂತೇಳುವಂತಹ ಯಾವುದೇ ಸ್ವಾರ್ಥವನ್ನು ತೋರದೆ ತಕ್ಷಣ ಒಪ್ಪಿಕೊಂಡರು. ಆ ನಂತರ ನಾವು ಟ್ರಸ್ಟ್ನ ಚಿಂತನೆ ಮಾಡಿದೆವು. ಟ್ರಸ್ಟ್ ಆರಂಭಿಸಿದ ಮೊದಲ ಮೂಲ ಉದ್ದೇಶ ವಿದ್ಯಾರ್ಜನೆಗೆ ನೆರವಾಗಬೇಕು ಅಂತೇಳುವಂಥದ್ದು. 10,00,000 ರೂಪಾಯಿ ವಿದ್ಯಾರ್ಥಿ ವೇತನವನ್ನು ನೀಡಬೇಕು ನೀವು ಅಂತ ಕೇಳಿಕೊಂಡೆ. ತಕ್ಷಣ ಅದಕ್ಕೂ ಕೂಡ ಸಹಿ ಅಂತ ಹೇಳಿದರು. ಬಡತನದ ಹಿನ್ನೆಲೆಯಿಂದ ಬಂದವರು ಮುನಿಯಾಲು ಉದಯ ಶೆಟ್ಟಿಯವರು, ಗ್ರಾಮಾಂತರ ಪ್ರದೇಶದಿಂದ ಬಂದವರು, ಅವರು ಕೂಡ ಕಷ್ಟಪಟ್ಟೇ ವಿದ್ಯಾಭ್ಯಾಸ ಮಾಡಿದವರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಹಿರಿಯ ಸಾಹಿತಿ ಅಂಬಾತನೇ ಮುದ್ರಾಡಿಯವರು ಇದು ಜ್ಞಾನಯಜ್ಞಕ್ಕಾಗಿ ನಡೆದ ದಾನಯಜ್ಞ ಎಂಬುದಾಗಿ ಉದಯ ಶೆಟ್ಟಿಯವರನ್ನು ಮುಕ್ತಕಂಠದಿಂದ ಶ್ಲಾಘಿಸಿದರು. ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿದ್ದ ಅಂಬಾತನೇ ಮುದ್ರಾಡಿಯವರು ಆಗುವುದೆಲ್ಲ ಒಳ್ಳೆಯದಕ್ಕೆ ಆಗುತ್ತಿದೆ, ಈ ಮಾರಿಗುಡಿಯು ಇಂದು ಸರಸ್ವತಿ ಮಂದಿರವಾಗಿ ಮಾರ್ಪಟ್ಟಿದೆ ಎಂದು ಉದಯ ಶೆಟ್ಟಿಯವರನ್ನು ಶ್ಲಾಘಿಸಿದ ಅವರು, ಪುಸ್ತಕಗಳನ್ನು ಓದುವ ಹವ್ಯಾಸವನ್ನು ಬೆಳೆಸಿಕೊಳ್ಳಿ ಎನ್ನುವುದಾಗಿ ಕಿವಿ ಮಾತುಗಳನ್ನು ಹೇಳಿದರು. ಆಗುವುದೆಲ್ಲ ಒಳ್ಳೆಯದಕ್ಕೆ ಎನ್ನುವಂಥ ಒಂದು ಮಾತು ಇದೆ. ನಿಜವಾಗಿ ಈ ಕಾರ್ಯಕ್ರಮ ಯಾವುದೋ ಒಂದು ಸಭಾಂಗಣದಲ್ಲಿ ಆಗಬೇಕೆನ್ನುವಂಥ ಯೋಚನೆ ಇತ್ತು. ಇಷ್ಟು ದೊಡ್ಡ ಕಾರ್ಯಕ್ರಮ ಒಂದು ಸಭಾಂಗಣದಲ್ಲಿ ಆಗಬೇಕು ಅಂತ. ಏಕೆ ಯೋಗ ಆಯೋಗ ಅಂತೇಳಿದೆ ಅಂತೇಳಿದರೆ, ಆದರಣೀಯ ಅಂತ ಪದ್ಮನಾಭ ಗೌಡರು ಹೇಳಿದರು, ಅಥವಾ ಸರಸ್ವತಿಯ ಮಂದಿರವಾಗಿದೆ ಇಲ್ಲಿ ಅಂತ ಹೇಳಿದರು.
ಇಷ್ಟು ಜನ ವಿದ್ಯಾಭ್ಯಾಸದ ಸಲುವಾಗಿ ಒಂದು ದೃಷ್ಟಿ ಇದೆ. ಜ್ಞಾನಯಜ್ಞಕ್ಕೆ ದಾನಯಜ್ಞ ಇವತ್ತು ನಡೆಯುತ್ತಿದೆ. ಇದು ದಾನಯಜ್ಞ ಅಂತ ನಾನು ಭಾವಿಸ್ತೇನೆ. ಈ ಸನ್ನಿಧಿಯಲ್ಲಿ ನಡೆಯುತ್ತಿದೆ. ಎಷ್ಟು ಆಶ್ಚರ್ಯಕರವಾದಂಥ ಸಂಗತಿ. ಅದಕ್ಕಿಂತ ಮೊದಲು ನಾನೊಂದು ಮಾತನ್ನು ಹೇಳಬೇಕು. ಪದ್ಮಕಾರ ಭಟ್ರು ಹೇಳಿದಾಗೆ ನಾನು ಉದಯಕುಮಾರ್ ಶೆಟ್ಟರನ್ನು ನೋಡಿದ್ದು 5-6 ತಿಂಗಳು ಆಗಲಿಲ್ಲ ಅಷ್ಟೇ ಒಳಗಿನ ಪರಿಚಯ. ಆದರೆ ಅವರು ತೀರ್ಥರ ಪದಂಥ ಕೃಷ್ಣ ಶೆಟ್ಟರು ನನಗೆ ಬಹಳ ದೀರ್ಘಕಾಲದಿಂದ ಗೊತ್ತು. ನಾನು ಮುನಿಯಲ್ನಲ್ಲಿ ಅಧ್ಯಾಪಕನಾಗಿರುವಾಗಲೇ ಅವರ ಕಷ್ಟವನ್ನು ನೋಡಿದ್ದೇನೆ, ಪರಿಶ್ರಮವನ್ನು ನೋಡಿದ್ದೇನೆ. ನಿಸ್ಪೃಹವಾಗಿ ತಾನಾಯಿತು, ತನ್ನ ಬದುಕು ಆಯಿತು ಅಂತಾಗೆ ಬದುಕುತ್ತಾ ಇದ್ದವರು ಅವರು. ಉದಯಕುಮಾರ್ ಶೆಟ್ಟರು ಇತ್ತೀಗ ಪರಿಚಯ ಆಯಿತು. ನೀವು ಒಂದು ಮನೆಗೆ ಕೆಳಗೆ ನನ್ನ ಮನೆಗೆ ಒಂದು ಸಲ ಕಾಲಿಡಬೇಕು ಅಂತೇಳಿ ಬರಬೇಕಂತೇಳಿಲ್ಲ, ನಿಮ್ಮ ಮನೆಗೆ ಕಾಲಿಡಬೇಕು ಅಂತೇಳಿದರು. ಒಳ್ಳೆಯ ಸಂಗೀತವನ್ನು ಹೇಳಿ ಅಥವಾ ಆರಂಭದಲ್ಲಿ ಹೇಳಿದಾಗೆ ಒಂದು ಪುಸ್ತಕವನ್ನು ಓದಿ, ಅದು ನಮ್ಮ ಮನಸ್ಸನ್ನು ಅರಳಿಸುವ ಕೆಲಸವನ್ನು ಮಾಡ್ತದೆ. ನಮಗೆ ಬೇಕಾದದ್ದು ಮನಸ್ಸನ್ನು ಅರಳಿಸುವಂಥ ಕೆಲಸ ಆಗಬೇಕಿತ್ತು, ಮನಸ್ಸನ್ನು ಕೆರಳಿಸುವ ಕೆಲಸಗಳು ಆಗಬಾರ್ದು. ಅರಳಿಸುವ ಕ್ರಿಯೆ ಬೇಕು. ನಾನು ಮುಖ್ಯವಾಗಿ ಒಂದು ಪ್ರಶ್ನೆಯನ್ನು ಕೇಳ್ತಿದ್ದೇನೆ, ಎಲ್ಲರನ್ನೂ ಕುರಿತಾಗಿ ಇದು ಮಾತನ್ನು ಹೇಳ್ತೇನೆ. ಇವತ್ತು ನಮ್ಮ ಹೆತ್ತವರು ಗುರುಗಳು ತಮ್ಮ ವಿದ್ಯಾರ್ಥಿಗಳಿಗೆ ಹೇಳುತ್ತಿರುವುದೇನು, ನಾನು ಹೇಳಿದ ಹಾಗೆ ಮಾಡ್ತೀಯಾ ಇಲ್ಲ ಅಂತ. ಯಾರಾದರೂ ನಾನು ಮಾಡಿದ ಹಾಗೆ ಹೇಳುವಂಥ ತಂದೆ ತಾಯಿಗಳು ಇದ್ದಾರ? ಇವತ್ತು ನಾನು ಮಾಡಿದ ಹಾಗೆ ಮಾಡುವಂಥ ಗುರುಗಳು ಇದ್ದಾರ? ಅವು ಏನಾಗ್ತಂತೇಳಿ ಮಕ್ಕಳಿಗೆ ಯೋಚನೆ ಮಾಡ್ತಾರೆ. ನನ್ನ ಅಪ್ಪ ಅಮ್ಮ ಹೇಳುವುದೊಂದು, ಬದುಕುವುದು ಇನ್ನೊಂದು. ಕಾರ್ಕಳ ಬಿಲ್ಲವ ಸಂಘದ ಅಧ್ಯಕ್ಷರಾದ ಡಿ ಆರ್ ರಾಜು, ಉದ್ಯಮಿಗಳಾದ ಗಣಪತಿ ಪೈ, ಮುನಿಯಲ್ನ ದೇವಿ ಪ್ರಸಾದದ ಕೃಷ್ಣಯ್ಯ ಶೆಟ್ಟಿ, ಉದ್ಯಮಿಗಳಾದ ಶಾಂತಿರಾಜ್ ಜೈನ್ ಮೊದಲಾದವರು ಉಪಸ್ಥಿತರಿದ್ದರು. ಸರಿ ವೀಕ್ಷಕರೇ, ಉದಯ್ ಶೆಟ್ಟಿ ಅವರ ಈ ರೀತಿಯ ಜನಪರ ಕಾರ್ಯಗಳು ಯಶಸ್ವಿಯಾಗಿ ಜನತೆಗೆ ಇನ್ನಷ್ಟು ಅನುಕೂಲಗಳು ಸಿಗುವಂತಾಗಿ ಶ್ರೀಯುತರಿಗೂ ಕೂಡ ಯಶಸ್ಸು ಲಭ್ಯವಾಗಲಿ ಎಂದು ಹಾರೈಸೋಣ. ಇಲ್ಲಿಗೆ ಈ ವಿಶೇಷ ವರದಿ ಮುಕ್ತಾಯವಾಯಿತು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ವಂದನೆಗಳೊಂದಿಗೆ ಆರ್ ಕೆ ಹೆಬ್ರಿ.